ಅಮ್ಮ ನೋಡಿ ಬಹಳನೇ ಖುಷಿಯಾಯಿತು. ಅಂದರೆ ನಾನು ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಬಟ್ ಇವರು ಎಲ್ಲರೂ ಒಟ್ಟಿಗೆ ಕಲಾವಿದರು, ಎಲ್ಲರೂ ಒಟ್ಟಿಗೆ ಬರಬೇಕು ಅಂತ ದೊಡ್ಡಣ್ಣ ಅವರು ಸುಂದರರಾಜ್ ಅವರೆಲ್ಲ ಹೇಳಿದ್ದಕ್ಕೆ ನಾನು ಬಂದೆ. ಮತ್ತು ಲೀಲಾವತಿಯವರು, ಸುಬ್ಬಯ್ಯನಾಯ್ಡು ಅವರ ಕಂಪನಿಯಲ್ಲಿ ಇದ್ದಿದ್ದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಅವರ ಸಣ್ಣ ವಯಸ್ಸಿನಿಂದಲೂ, ನನ್ನ ಸಣ್ಣ ವಯಸ್ಸಿನಿಂದಲೂ ನಾನು ಅವನ್ನ ನೋಡ್ಕೊತಾ ಬಂದಿದ್ದೀನಿ. ಅದೇ ಉತ್ಸಾಹ, ಉಲ್ಲಾಸ, ಯಾರಾದರೂ ಬಂದರೆ ಸಂತೋಷ, ಎಲ್ಲರನ್ನು ಗುರುತಿಟ್ಟು ಇವರು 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 ಅಂತ ಹೇಳ್ತಾರೆ. ಇನ್ನೂ ಅವ್ರಿಗೆ ದೇಹ, ಅವರ ವಯಸ್ಸು ಅದಕ್ಕೆ ಅನುಮತಿ ಕೊಡಲಿಲ್ಲ ಅಂತಂದ್ರೂ ಅವರ ತಲೆ ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಗಾಡೋದು, ಎಲ್ಲರೂ ನೋಡಿಯೋ ತುಂಬ ಚೆನ್ನಾಗಿದ್ದೀರಾ ಹಾಗೆ ಅಂತ ಹೇಳೋದು ಎಲ್ಲ ಮಾಡ್ತಾ ಇದ್ದಾರೆ. ಆ ಕಲಾವಿದರಿಂದ ಕಲಿಯಬೇಕಾಗಿರೋದು ಬಹಳ ಬಹಳ ಇದೆ. ಅವರು ಒಂದು ಕಾಸನ್ನು ಖರ್ಚು ಮಾಡಿದೆ, ಅವಾಗ ಬಂದು ಬರೋ ದುಡ್ಡನ್ನೆಲ್ಲ ಖರ್ಚು ಮಾಡಿಕೊಂಡು ನಿರ್ಗತಿಕರಾಗಿರ್ಬೋದಾಗಿತ್ತು. ಎಷ್ಟೋ ಜನ ನಮ್ಮ ಕಲಾವಿದರು ನಿರ್ಗತಿಕರಾಗಿದ್ದಾರೆ. ಅವರು ಬರುವ ದುಡ್ಡನ್ನೆಲ್ಲ ತೆಗೆದು ಆಸ್ತಿ ಮಾಡಿ ಈ ಥರ ಒಂದು ಈ ಥರದ್ದು ಎಷ್ಟೋ ಇದೆ ಅವ್ರ ಹತ್ರ. ಇದೊಂದೇ ಅಲ್ಲ, ಬೆಂಗಳೂರಲ್ಲಿ ನಾನು ಮಾಡಬೇಕು ಅಂತ ಮಾಡಿ ನೋಡಿ ಒಂಥರ ಅವ್ರ ಪಾಡಿಗೆ ಕಲಾವಿದರು ಹೀಗೆ ಬದುಕಬೇಕು, ಬೇರೆ ಏನೋ ದುಂದು ವೆಚ್ಚ ಮಾಡೋದಲ್ಲ, ಮತ್ತೊಂದಲ್ಲ, ಬರೋ ಹಣದಲ್ಲಿ ಬದುಕನ್ನು ಹೇಗೆ ಕಟ್ಕೋಬೇಕು ಅನ್ನೋದನ್ನು ನಮಗೆಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ ಲೀಲಾವತಿಯವರು. ಅವರು ಶತಾಯುಷಿಗಳಾಗಿ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ.